ನಮಸ್ಕಾರ ಕೆಸಿಎನ್ ನ್ಯೂಸ್ ಗೆ ಸ್ವಾಗತ ಮೊದಲಿಗೆ ನ್ಯೂಸ್ ಹೆಡ್ಲೈನ್ಸ್ ಶಾಸಕ ಶಾಫೆ ಪರಂಬಿಲ್ ನಡೆಸುವ ಸ್ವಾಭಿಮಾನ ಯಾತ್ರೆಯ ಮುನ್ನುಡಿಯಾಗಿ ಯುವ ಕಾಂಗ್ರೆಸ್ನಿಂದ ನಡೆಯಿತು ಪಾದಯಾತ್ರೆ ಕಾಸರಗೋಡಲ್ಲಿ ನಡೆದ ಪಾದಯಾತ್ರೆಯಲ್ಲಿ ನಾಯಕರು ಸಹಿತ ಕಾರ್ಯಕರ್ತರು ಭಾಗಿ ಮಂಜೇಶ್ವರದಲ್ಲಿ ಆರಂಭಿಸಬೇಕಾಗಿರುವ ಸಪ್ತಭಾಷಾ ಅಧ್ಯಯನ ಸಂಶೋಧನಾ ಕೇಂದ್ರದ ಕಟ್ಟಡ ಹಾಳಾಗುತ್ತಿರುವುದಾಗಿ ಆರೋಪ ನಿರ್ಮಾಣ ಕಾರ್ಯ ಮುಗಿದು ವರ್ಷ 4 ಕಳೆದರೂ ಪ್ರಾರಂಭವಾಗದ ಸಂಶೋಧನಾ ಕೇಂದ್ರ ಯುಪಿಯ ಹತ್ರಾಸಲ್ಲಿ ಹತ್ಯೆಗೀಡಾದ ಬಾಲಕಿಯ ಕುಟುಂಬಕ್ಕೆ ನ್ಯಾಯ ಸಿಗಬೇಕೆಂದು ಒತ್ತಾಯ ವೆಲ್ಫೇರ್ ಪಕ್ಷದ ಮುಂದಾಳತ್ವದಲ್ಲಿ ಮಂಜೇಶ್ವರದಲ್ಲಿ ನಡೆಯಿತು ಪ್ರತಿಭಟನಾ ಸಂಗಮ ಮರಳು ದಂಧೆಕೋರರಿಗೆ ಮಂಜೇಶ್ವರ ಪೊಲೀಸರಿಂದ ಕಡಿವಾಣ ಕಠಿಣ ನಿಲುವುಗಳಿಂದ ಗಮನ ಸೆಳೆದ ಮಂಜೇಶ್ವರ ಎಸ್ಐ ರಾಘವನ್ ಜೆಇಇ ಅಡ್ವಾನ್ಸ್ ಪರೀಕ್ಷೆಯಲ್ಲಿ ರ್ಯಾಂಕ್ ಗಳಿಸಿದ ಚಟ್ಟಂಚಾಲ್ ಬೆಂಡಿಚಾಲ್ನ ಇಬ್ರಾಹಿಂ ಸುಹೇಲ್ ಹ್ಯಾರಿಸ್ಗೆ ಅಭಿನಂದನೆಗಳ ಮಹಾಪೂರ ವಿವಿಧ ರಾಜಕೀಯ ಸಾಂಸ್ಕೃತಿಕ ಸಂಘಟನೆಗಳು ವ್ಯಕ್ತಿಗಳಿಂದ ಸುಹೇಲ್ನ ಸಾಧನೆಗೆ ಅಭಿನಂದನೆ ವಾರ್ತೆಗಳು ವಿವರವಾಗಿ युवा कांग्रेस राज्याध्यक्ष शासकरू आगिरुव शाफी परंबिल शुक्रवार नडेसलिरुव स्वाभिमान यात्रेय मुन्नुडियागि बेंबल व्यक्तपडिसि जिल्ला युवा कांग्रेस पादयात्रे नडेयितु कासरगोडिन डीसीसी कचेरिय गांधी प्रतिमेय मुंभागदल्लि केपीसीसी जिल्ला कार्यदर्शि के रविकुमार जिल्लाध्यक्ष बीपी प्रदीप कुमार अवरिगे ध्वजवन्नु हस्तांतरिसुव मूलक पादयात्रेगे चालने नीडितरु इदु प्रतीकात्मकमाय समर परिवाडियाणु गवर्मेंट तुरंत कण का नरेंद्र मोदी गवर्मेंट अद नाणय मरुवशा केर गवर्मेंट आलोचिक और नाणय रु वशन मुंडुत मोड़ी मुंडुका मोड़ी केर अल स्वर्ण कल कड़ू मयक मरूड ई राज्य सापति तटिपूट जन वो ओरपोले रु गवर्मेंट नरेंद्र मोड़ी पिणा विजयन जन वो मोबा बहुजन मनसाक्षि उणर्तिको अरदे काटा कोल मानुषाद मुद्रावाक्यवी यूथ कांग्रेस जिला पदयात्र ई जिला पदयात्र जिला यूथ कांग्रेस कमिटी प्रसडेंट नेतृत्व में जिला कमिटी पदयात्र एलाध फावर्को कार्यक्रम अड्वकेट ए गोविंद नायर अर्जुन तैलंगाड़ी मनाफ नोली कार्तिके सत्यनाथ अनूप कल्योट मैथ्यू बदियडक सुहेब उनेस इर्शाद मंजेश्वर मोदलादवरु भागवहिसिदरु डीसीसी कचेरी बड़ी आरंभगोंड पादयात्रियु प्रधान अंचे कचेरिय मुंभागदल्लि समारोपगोंडितु कण्णूरु विश्वविद्यालय अडियल्लि मंजेश्वरदल्लि आरंभिसलिरुव सप्तभाषा अध्ययन संशोधना केंद्र कट्टडद निर्माण कार्य मुगिदु 4 वर्ष कळेदरु इदुवरेगू कार्यारंभगोंडिल्ल कोटि रूपायिगळ वेच्चदल्लि निर्मिसिरुव कट्टडवु इदीग पाळु बीळुत्तिदे गोविंद पै कालेजिन बळि विश्वविद्यालयद स्थळद बळि अध्ययन संशोधना केंद्रद होस कट्टड निर्मिसलागिदे 2016 जनवरी तिंगळल्लि संशोधना केंद्रवन्नु तेरेयुव रीतियल्लि तुर्तागि कट्टडद निर्माण कार्यगळु नडेदिद्दवु कोटि रूपायिगळ वेच्चदल्लि निर्मिसिरुव कट्टडवु इदीग अनाथवागि बिद्दिदे ಕನ್ನಡ ತುಳು ಕೊಂಕಣಿ ಮಲಯಾಳ ಉರ್ದು ಬ್ಯಾರಿ ಮರಾಠಿ ಭಾಷೆಗಳಲ್ಲಿನ ಸಾಂಸ್ಕೃತಿಕ ಕೃತಿಗಳು ತಾಳೆಗರಿ ಗ್ರಂಥಗಳನ್ನು ಸಂಗ್ರಹಿಸಿಡುವುದಾಗಿತ್ತು ಈ ಕೇಂದ್ರದ ಗುರಿ ರಾಷ್ಟ್ರಕವಿ ಗೋವಿಂದ ಪೈ ಮಹಾಕವಿ ಕುಂಜರಾಮನ್ ನಾಯರ್ ಸಹಿತ ವಿವಿಧ ಭಾಷಾ ಕವಿಗಳ ಕೃತಿಗಳು ಛಾಯಾಚಿತ್ರಗಳು ಯಕ್ಷಗಾನ ಸಹಿತ ಹಲವು ಕಲಾರೂಪಗಳ ವೇಷ ವಿನ್ಯಾಸಗಳ ಪ್ರದರ್ಶನಕ್ಕೂ ಯೋಜನೆಯನ್ನು ರೂಪಿಸಲಾಗಿತ್ತು ಏಳು ಭಾಷೆಗಳ ಸಾಂಸ್ಕೃತಿಕ ಕಲಾ ಪ್ರಕಾರಗಳನ್ನು ಹಾಗೂ ಅದಕ್ಕೆ ಸಂಬಂಧಿಸಿದಂತಹ ಮಾಹಿತಿ ಚಿತ್ರಗಳನ್ನು ಸಂಗ್ರಹಿಸಿಡಲು ಗುರಿ ಇಡಲಾಗಿತ್ತು ಏಳು ಭಾಷೆಗಳ ಹಾಗೂ ಇತರ ರಾಜ್ಯಗಳ ಸಾಹಿತ್ಯ ಸಾಂಸ್ಕೃತಿಕ ಸಂಪನ್ಮೂಲ ವ್ಯಕ್ತಿಗಳನ್ನು ಪಾಲ್ಗೊಳ್ಳಿಸಿ ಚರ್ಚೆ ಸಂವಾದ ಮೊದಲಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದೆಂದು ಅಧಿಕಾರಿಗಳು ಈ ಮೊದಲು ನಿರ್ಧರಿಸಿದ್ದರು ಉನ್ನತ ಶಿಕ್ಷಣಕ್ಕೂ ಸಂಶೋಧನಾ ಕಲಿಕೆಗೂ ಮಂಗಳೂರನ್ನೇ ಅವಲಂಬಿಸಿರುವಂತಹ ಈ ಭಾಗದ ಜನರಿಗೆ ಈ ಸಂಶೋಧನಾ ಕೇಂದ್ರ ಆರಂಭವಾಗಿದ್ದರೆ ಪ್ರಯೋಜನವಾಗುತ್ತಿತ್ತು 1.42 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಕಟ್ಟಡದ ನಿರ್ಮಾಣ ಕಾರ್ಯ ನಡೆದಿದೆ
ಕಟ್ಟಡದಲ್ಲಿ 7 ತರಗತಿ ಕೊಠಡಿಗಳು ಹಾಗೂ ಅದಕ್ಕೆ ಅನುಬಂಧಿಸಿದ ಕೊಠಡಿಗಳು ಕೂಡ ಇವೆ. ಈ ಸಂಶೋಧನಾ ಕೇಂದ್ರ ತೆರೆದರೆ ಭಾಷೆಗಳ ಸಂಗಮ ಕೇಂದ್ರವಾಗಿರುವ ಈ ಕೇಂದ್ರ ಸಂದರ್ಶಕರಿಗೆ ಒಂದು ಮ್ಯೂಸಿಯಂ ಕೇಂದ್ರ ಕೂಡ ಆಗಲಿದೆ. ಆದರೆ ಇದೀಗ ಈ ಕಟ್ಟಡದ ಸುತ್ತಲೂ ಕಾಡು ಪೊದೆಗಳು ಬೆಳೆದು ಕಾನೂನು ಬಾಹಿರ ಚಟುವಟಿಕೆಗಳ ತಾಣವಾಗಿ ಬದಲಾಗುತ್ತಿದೆ. കുറെ വർഷമായിട്ടും ഈ ഒരു നല്ലൊരു എമൗണ്ട് മുടക്കിയിട്ട് ഇതുവരെ ഇതിനെ ഉപയോഗിക്കുന്നില്ല. കുറേ കാട് കയറിട്ടെല്ലാം ഇടുന്നുണ്ട്. അങ്ങനത്തെ ഒരു സ്ഥിതിവിശേഷമാണ് ഇവിടെ ഉള്ളത്. എന്താ ഒന്ന് പറഞ്ഞാൽ അതിർത്തി മേഖലയെന്നൊക്കെ ഉണ്ട്. എല്ലാവർക്കും നല്ലത് ഉപകാരപ്പെടുന്ന ഒരു ബിൽഡിംഗ് ആയതുകൊണ്ട് ഇത് ഉപയോഗിക്കാൻ ഇതിനെ അതിൻ്റെ സംബന്ധപ്പെട്ടവർ ഇതാക്കുന്നില്ല. അപ്പോൾ ഇനി ഇത് ഇതിനെ നല്ല ഉപകാരപ്പെടാൻ കുറേ ക്ലാസ് ഇതെല്ലാം എനിക്ക് വരാനുണ്ട്. അങ്ങനത്തെതെല്ലാം അതിലേക്ക് വരുന്നവലാക്കിയിട്ട് നല്ലൊരു വിദ്യാലയം വലാക്കാൻ. അബ്ദുൾ റഹ്മാൻ ഉദ്യാവര, ന്യൂസ് ബ്യൂറോ, മഞ്ചേശ്വര. ವೆಲ್ಫೇರ್ ಪಕ್ಷದ ಮುಂದಾಳತ್ವದಲ್ಲಿ ಪ್ರತಿಭಟನಾ ಸಂಗಮವನ್ನು ಹಮ್ಮಿಕೊಳ್ಳಲಾಯಿತು. ಹತ್ರಾಸಲ್ಲಿ ಕೊಲೆಗೀಡಾದ ಬಾಲಕಿಯ ಕುಟುಂಬಕ್ಕೆ ನ್ಯಾಯ ಸಿಗಬೇಕೆಂದು ಒತ್ತಾಯಿಸಿ ರಾಜ್ಯವ್ಯಾಪಿ ನಡೆಸುವ ಹೋರಾಟದ ಅಂಗವಾಗಿ ಮಂಜೇಶ್ವರದಲ್ಲೂ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಮಂಜೇಶ್ವರ ಪಂಚಾಯತ್ನ ವಿವಿಧೆಡೆ ಪ್ರತಿಭಟನಾ ಸಂಗಮವನ್ನು ಹಮ್ಮಿಕೊಳ್ಳಲಾಯಿತು. ಮಂಜೇಶ್ವರ ಪೇಟೆಯಲ್ಲಿ ನಡೆದ ಪ್ರತಿಭಟನೆಗೆ ಅಬ್ದುಲ್ ಹಕೀಂ, ಶಿಹಾಬ್ ರಯೀಸ್, ಇಕ್ವಾನ್ ಮೊದಲಾದವರು ಮುಂದಾಳತ್ವ ವಹಿಸಿದ್ರು. ಉದ್ಯಾವರ ಮಾಡದಲ್ಲಿ ನಡೆದ ಪ್ರತಿಭಟನಾ ಸಂಗಮಕ್ಕೆ ಮೊಯ್ದೀನ್, ಸಂಶುದ್ದೀನ್, ಆದಮ್, ಜಾಬಿರ್, ಯಾಸಿನ್ ಮುಂದಾಳತ್ವ ವಹಿಸಿದ್ರೆ ಕುಂಜತ್ತೂರಲ್ಲಿ ನಡೆದ ಪ್ರತಿಭಟನೆಗೆ ಅಜ್ನಾಸ್, ಅಹಮ್ಮದ್ ಕುಟ್ಟಿ, ಬಾವಾ, ಇರ್ಷಾದ್, ಹಾಫೀಸ್ ಮೊದಲಾದವರು ಮುಂದಾಳತ್ವ ವಹಿಸಿದ್ರು. ಅಬ್ದುಲ್ ರಹಮಾನ್ ಉದ್ಯಾವರ, ನ್ಯೂಸ್ ಬ್ಯೂರೋ, ಮಂಜೇಶ್ವರ. ಮಂಜೇಶ್ವರ ಪೊಲೀಸರು ಮರಳು ದಂಧೆಕೋರರಿಗೆ ಸಿಂಹ ಸ್ವಪ್ನವಾಗಿದ್ದಾರೆ. ಈಗಾಗಲೇ ಹಲವಾರು ಅಕ್ರಮ ಹೊಯ್ಗೆ ಸಾಗಾಟಕ್ಕೆ ಇವರು ಬ್ರೇಕ್ ಹಾಕಿದ್ದಾರೆ. ಇದರಿಂದಾಗಿ ಮಂಜೇಶ್ವರ ಭಾಗಗಳಲ್ಲಿ ದಂಧೆಕೋರರು ನಡೆಸುವ ಕುಕೃತ್ಯಕ್ಕೂ ಬ್ರೇಕ್ ಬಿದ್ದಿದೆ. ಈ ಕುರಿತು ಒಂದು ವರದಿ. ನಾಡಿಗೆ ಭೀತಿ ಹುಟ್ಟಿಸಿದ್ದ ಮರಳು ಮಾಫಿಯಾ ದಂಧೆಕೋರರ ತಂಡಕ್ಕೆ ಇದೀಗ ಸಿಂಹ ಸ್ವಪ್ನವಾಗಿದ್ದಾರೆ ಮಂಜೇಶ್ವರ ಪೊಲೀಸರು. ಎಸ್ಐ ರಾಘವನ್ ಮುಂದಾಳತ್ವದ ಮಂಜೇಶ್ವರ ಪೊಲೀಸರು ಈಗಾಗಲೇ ಹಲವಾರು ಅನಧಿಕೃತ ಮರಳು ಸಾಗಾಟ ತಡೆಹಿಡಿದಿದ್ದಾರೆ. ಮಂಜೇಶ್ವರ ಕರಾವಳಿ ತೀರ ಕಜೆ, ಕಳ, ಏಕೊಮ್ಮೆಂಗಳ, ಪತ್ವಾಡಿ ಮೊದಲಾದ ಹೊಳೆಗಳಿಂದ ಅನಧಿಕೃತವಾಗಿ ನೂರಾರು ಲೋಡ್ ಹೊಯ್ಗೆಗಳನ್ನು ದಿನಂಪ್ರತಿ ಸಾಗಿಸಲಾಗುತ್ತಿತ್ತು. ಆದರೆ ಇದೀಗ ಅದೆಲ್ಲದಕ್ಕೂ ಪೊಲೀಸರ ಕಠಿಣ ತಪಾಸಣೆಯಿಂದ ಸಂಪೂರ್ಣ ಬ್ರೇಕ್ ಬಿದ್ದಿದೆ. ಪೊಲೀಸರ ಮೇಲೆ ಹಲವಾರು ಒತ್ತಡ ತಂತ್ರಗಳಿಂದ ನಿಯಂತ್ರಿಸಲು ಯತ್ನಿಸಿದ್ದರೂ ಪೊಲೀಸರು ಅವೆಲ್ಲವನ್ನೂ ಮೀರಿ ಈ ದಂಧೆಗೆ ಕಡಿವಾಣ ಹಾಕಿದ್ದಾರೆ. ಮೇಲಾಧಿಕಾರಿಗಳ ಸೂಚನೆಯ ಪ್ರಕಾರ ಅವರ ಸಹಕಾರದೊಂದಿಗೆ ರಾತ್ರಿ ತಪಾಸಣೆ ನಡೆಸುತ್ತಾ ಒಂದು ಹಂತದವರೆಗೆ ಮಂಜೇಶ್ವರ ಪೊಲೀಸರು ಮರಳು ದಂಧೆಯನ್ನು ತಡೆದಿದ್ದಾರೆ. ಕಳೆದ ದಿನ ಪೊಲೀಸರು ನಡೆಸಿದ ತಪಾಸಣೆಯಲ್ಲಿ ಕಜೆ ಬಳಿ ಖಾಸಗಿ ವ್ಯಕ್ತಿಯೋರ್ವರ ಮನೆ ಮುಂದೆ ಇಡಲಾಗಿದ್ದ 5 ಲೋಡ್ ಮರಳನ್ನು ಹಾಗೂ ಅದೇ ರೀತಿ ಹೊಳೆ ತೀರ ಶೇಖರಿಸಿಡಲಾಗಿದ್ದ 3 ಲೋಡ್ ಹೊಯ್ಗೆಯನ್ನು ವಶಪಡಿಸಿದ್ದಾರೆ. ಮರಳು ದಂಧೆಯು ನಾಡಿಗೆ ಮಾರಕವಾಗಿದ್ದು ಇಂತಹ ದಂಧೆ ನಡೆಸುವವರನ್ನು ಯಾವ ಬೆಲೆ ತೆತ್ತಾದರೂ ಮಟ್ಟ ಹಾಕುತ್ತೇವೆ ಎಂದು ಎಸ್ಐ ರಾಘವನ್ ಕೆಸಿಎನ್ ನ್ಯೂಸ್ ಜೊತೆ ಮಾತನಾಡುತ್ತಾ ತಿಳಿಸಿದರು. ಇವತ್ತು ಏಟವೂ ವಲಿಯ ತಲವೇದನೆ ಎಂದು ಪರಯುವುದು ಮಣಲ್ ಮಾಫಿಯಗಳೆ ಕೊಂಡಾಣ. ಈ ಕಡಪುರತ್ ಅದೇ ತನ್ನ ಕಜೆ, ಕಳಾಯಿ, ಕೊಮ್ಮಂಗಳ, ಪತ್ತುಅಡಿ ಇಂಗನೆಯುಳ್ಳ ನಿರವಧಿಯಾಯ ಪುಳಗಳಲ್ಲಿ ನಿನ್ನ ಅನಧಿಕೃತವಾಗಿ ಮಣಲ್ ಮಾಫಿಯಗಳು നൂറുകണക്കിന് ലോഡുകൾ ദിനേന കയറ്റിപ്പോകുന്നുണ്ട് എന്ന് എനിക്ക് മനസ്സിലായിട്ടുണ്ട്. അത് അടിച്ചമർത്തുക എന്നതായിരുന്നു എൻ്റെ ഏറ്റവും പ്രധാനപ്പെട്ട ലക്ഷ്യമായിട്ട് ഞാൻ കണ്ടത്. അതിനുവേണ്ടി ഞാൻ വളരെയധികം എൻ്റെ മേലുദ്യോഗസ്ഥന്മാരുടെ നിർദ്ദേശപ്രകാരം അവരുടെ അകമഴിഞ്ഞ സഹകരണത്തോടുകൂടി ദിനേന നിരവധി റെയ്ഡുകളും അതുപോലെ തന്നെ നിരവധി രാത്രികാല പരിശോധനകളൊക്കെ നടത്തി ഒരു പരിധിവരെ അതിനെ തടയിടാൻ പറ്റിയിട്ടുണ്ട് എന്നാണ് എനിക്ക് തോന്നുന്നത്. എന്ത് തന്നെയായാലും ഈ മാഫിയകളെ ഞാൻ അടിച്ചമർത്തുക തന്നെ ചെയ്യും. അതിന് എന്ത് നഷ്ടം സംഭവിച്ചാലും ഒരു പ്രശ്നമല്ല. എല്ലാ പോലീസരിക്കും മാതൃ രീതിയിൽ കർത്തവ്യ നിർവഹിച്ചിരുവ മഞ്ചേശ്വര എസ് ഐ രാഘവൻ അവരികെ ഇതീക ഭാരി ജനബെമ്പല വ്യക്തമാകുത്തിദെ. ಪದೇ ಪದೇ ಅಶಾಂತಿ ಸೃಷ್ಟಿಯಾಗುತ್ತಿದ್ದ ಮಂಜೇಶ್ವರ ಪ್ರದೇಶಗಳು ಇವರು ಎಸ್ಐ ಆಗಿ ಅಧಿಕಾರ ವಹಿಸಿಕೊಂಡ ಬಳಿಕ ಹಲವಾರು ಒಳ್ಳೆಯ ಬೆಳವಣಿಗೆ ಕಂಡುಬಂದಿದೆ ಎಂದು ಈಗಾಗಲೇ ಊರವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ರಾಘವನ್ ಅವರ ಅಧಿಕಾರ ಸ್ವೀಕರಿಸಿದ ಬಳಿಕ ಈ ಭಾಗದ ಗೂಂಡಾ ಚಟುವಟಿಕೆಗಳಿಗೂ ಗಾಂಜಾ ವ್ಯವಹಾರಗಳಿಗೂ ಬಹುತೇಕ ಬ್ರೇಕ್ ಬಿದ್ದಿದೆ ಎನ್ನಬಹುದು. ಅಬ್ದುಲ್ ರಹಮಾನ್ ಉದ್ಯಾವರ, ನ್ಯೂಸ್ ಬ್ಯೂರೋ, ಮಂಜೇಶ್ವರ.
ಜೆಇಇ ಅಡ್ವಾನ್ಸ್ ಪರೀಕ್ಷೆಯಲ್ಲಿ ರ್ಯಾಂಕ್ ಗಳಿಸಿದ ಚಟ್ಟಂಚಾಲ್ ಬೆಂಡಿಚಾಲ್ನ ಇಬ್ರಾಹಿಂ ಸುಹೇಲ್ ಹ್ಯಾರಿಸ್ಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬರುತ್ತಿದೆ. ವಿವಿಧ ರಾಜಕೀಯ ಸಾಂಸ್ಕೃತಿಕ ಸಂಘಟನೆಗಳು ವ್ಯಕ್ತಿಗಳು ಈತನ ಸಾಧನೆಗೆ ಅಭಿನಂದಿಸಿದ್ದಾರೆ. ಈ ಕುರಿತು ಒಂದು ವರದಿ. ಚಟ್ಟಂಚಾಲ್ ಬೆಂಡಿಚಾಲ್ನ ಇಬ್ರಾಹಿಂ ಸುಹೇಲ್ ಹ್ಯಾರಿಸ್ ಜೆಇಇ ಅಡ್ವಾನ್ಸ್ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದನೇ ರ್ಯಾಂಕ್ ಹಾಗೂ ರಾಜ್ಯ ಇಂಜಿನಿಯರಿಂಗ್ ಎಂಟ್ರೆನ್ಸ್ ಪರೀಕ್ಷೆಯಲ್ಲಿ ಆರನೇ ರ್ಯಾಂಕ್ ಗಳಿಸಿ ಊರಿಗೆ ಕೀರ್ತಿ ತಂದಿದ್ದಾನೆ. ವಿವಿಧ ರಾಜಕೀಯ ಸಾಂಸ್ಕೃತಿಕ ಧಾರ್ಮಿಕ ಸಂಘ ಸಂಸ್ಥೆಗಳು ಈತನ ಈ ಸಾಧನೆಯನ್ನು ಕೊಂಡಾಡಿದ್ದಾರೆ. ಬಹುತೇಕರು ಮನೆಗೆ ಆಗಮಿಸಿ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದಾರೆ. ಐಎನ್ಎಲ್ ಬೆಂಡಿಚಾಲ್ ಶಾಖೆಯ ಮುಂದಾಳತ್ವದಲ್ಲಿ ಇಬ್ರಾಹಿಂ ಸುಹೇಲ್ ಹ್ಯಾರಿಸ್ಗೆ ನಡೆದ ಸನ್ಮಾನ ಕಾರ್ಯಕ್ರಮದಲ್ಲಿ ಉದುಮ ಶಾಸಕ ಕೆ ಕುಂಜಿರಾಮ ಪುರಸ್ಕಾರ ನೀಡಿದರು. ಪಡಿಕಾ ಶೇಷಿಯುಳ್ಳ ಎಲ್ಲ ಕುಟಿಗಳಿಗೂ ಏದು ಅಟ್ಟಂ ವರೆ ಹೋಗಿ ಪಡಿಕಾಲೂ ಒಂದು ಸಂವಿಧಾನ ನಮ್ಮ ರಾಜ್ಯದ ಮಾರಿ ವನ್ನೋಡು ಕೂಡಿಯಾನ ನಮ್ಮ ನಾಟಿಲೆ ಎಲ್ಲಾ ವಿಭಾಗದಲ್ಲಿ ಪಡಿಕಾನ್ ಒಂದು ಅವಸರಮುಂಡಾಯದು. ಅದಕ್ಕೆ ಫಲಮಾಯಿಟ್ಟಾನ ಐಐಟಿಯಲ್ಲಿ ಒಂದಾಮ ಸ್ಥಾನತ್ತು ನಮ್ಮ ಈ ಚಟ್ಟಂಚಾಲ್ ಪ್ರದೇಶದಲ್ಲಿ ಕಿಟ್ಟಾನ ಒಂದು ಪ್ರಧಾನಪ್ಪ ಕಾರಣ ಅಲ್ಲೇ ತಿರುವನಂತಪುರತ್ತೂ ಕೋಟಯತ್ತೂ ಕೇರಳತ್ತಿಲೆ ವಿದ್ಯಾಭ್ಯಾಸ ಮೇಖಲ ಅಂತ ಅಂಗೇ ಇರುತ್ತೆ. ಅದೊಂದು ಮಾರಿ ಕಾಸರಗೋಡ್ ಚಟ್ಟಂಚಾಲ್ ಈ ಬೆಂಡಿಚಾಲ್ ನಮ್ಮ ಈ ಗ್ರಾಮತ್ತಿಲೇಕೆತ್ತಿ ಎನ್ನದಾನ ಏಟವು ವಲಿಯ ಪ್ರಧಾನಪ್ಪ ಕಾರ್ಯಂ. ಅದನೇ ನೇತೃತ್ವ ಕೊಡುತ್ತ ಕುಟುಂಬಾಂಗಗಳು ಅದನೇ ನನ್ನಾಯಿ ಪರಿಶ್ರಮಿಸಿ ಪಠಿಸಿ ಕುಟಿಯೇ ನಾವು ಅಭಿನಂದಿಕ್ಕೂ ನಮ್ಮ ಗ್ರಾಮತ್ತಿನ ಅಭಿಮಾನಿ ಮಾರಟೆ ಎಂದು ನಾನು ಆಶಂಸಿಕ್ಕು. ಒಪಾಡ್ ಸಂತೋಷವುಂಟು. പിന്നെ എന്നെ ഇങ്ങനെ അനുമോദിച്ച് ഇതുപോലെ റാങ്കുകൾ നേടുമ്പോൾ നമ്മളെ അനുമോദിച്ച് നമ്മളെ കൂടുതൽ ഉയരങ്ങളിലോട്ട് എത്താൻ ഇൻസ്പയർ ചെയ്യുന്ന നമ്മുടെ MLA മറ്റെല്ലാവരെയും ഞാൻ നന്ദി പറയുന്നു. കാര്യക്രമത്തിൽ NYL രാജ്യ ഖജാഞ്ചി റഹീം ബെണ്ടിച്ചാൽ നായകരായ KA ബഷീർ, BM അബൂബക്കർ, KE സാജിദ്, MA ഹനീഫ്, BA ഖാദർ, BK അബ്ദുള്ള, VK ഹമീദ് മുതലായവർ ഭാഗവഹിച്ചു. IIT ഇന്ത്യയിൽ തന്നെ 210 റാങ്കും കേരളത്തിൽ 1 റാങ്കും കരസ്ഥമാക്കിയ നമ്മുടെ ബെണ്ടിച്ചാൽ നാട്ടുകാരനായ ഷുഹൈലിനെ ഞങ്ങൾ എല്ലാവിധ അഭിനന്ദനവും അറിയിക്കുകയാണ് ആദ്യമായിട്ട് ഇന്ത്യൻ നാഷണൽ ലീഗിൻ്റെ ബെണ്ടിച്ചാൽ ശാഖ കമ്മിറ്റി. നമ്മുടെ നാട്ടിന് തന്നെ ഒരു അഭിമാനമായി മാറിയിരിക്കുകയാണ്. ಪಡನಕಾಡು ಕೃಷಿ ಕಾಲೇಜಿಗೆ ಎ ಗ್ರೇಡ್ ಲಭಿಸುವ ಮೂಲಕ ಜಿಲ್ಲೆಗೆ ಕೀರ್ತಿ ಲಭಿಸಿದೆ. ಕೇರಳ ವಿಶ್ವವಿದ್ಯಾನಿಲಯಕ್ಕೆ ಮುಂದಿನ 5 ವರ್ಷಗಳಿಗೆ ಅಕ್ರೆಡಿಟೇಷನ್ ಲಭಿಸಿದೆ. ರಾಷ್ಟ್ರೀಯ ಕೃಷಿ ಶಿಕ್ಷಣ ಅಕ್ರೆಡಿಟೇಷನ್ 26ನೇ ಸಭೆಯಲ್ಲಿ ಕೇರಳ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಮುಂದಿನ 5 ವರ್ಷಗಳಿಗೆ ಅಕ್ರೆಡಿಟೇಷನ್ ಲಭಿಸಿದೆ. ರಾಷ್ಟ್ರೀಯ ಮಟ್ಟದಲ್ಲಿ 4 ವಿಶ್ವವಿದ್ಯಾನಿಲಯಗಳಲ್ಲಿ 20% ಅನುಬಂಧ ಕಾಲೇಜುಗಳಿಗೆ ಭೇಟಿ ನೀಡಿದ ತಂಡ ಪರಿಶೀಲನೆ ನಡೆಸಿದಾಗ ಅತ್ಯಂತ ಹೆಚ್ಚಿನ ಅಂಕಗಳೊಂದಿಗೆ ಪಡನಕಾಡು ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಎ ಗ್ರೇಡ್ ಲಭಿಸಿದೆ. 25 ವರ್ಷವಾಗಿ ಸಿಲ್ವರ್ ಜೂಬಿಲಿ ಆಘೋಷಣೆ ಪೂರ್ತಿಯಾಗಿ ಒಂದು ಕಾಲೇಜ್ ആണ്. ഇപ്പോൾ അടുത്ത് നടന്ന ICAR അക്രഡിറ്റേഷൻ അംഗീകാരവുമായി ബന്ധപ്പെട്ട് കേരള അഗ്രികൾച്ചർ യൂണിവേഴ്സിറ്റിക്ക് എ ഗ്രേഡോടുകൂടി അംഗീകാരം കിട്ടിയിട്ടുണ്ട്. കേരള അഗ്രികൾച്ചർ യൂണിവേഴ്സിറ്റിയുടെ കോളേജുകളിൽ ഏറ്റവും മികവാർന്ന പ്രവർത്തനമായി മുന്നിൽ നിൽക്കുന്നത് പടനക്കാട് അഗ്രികൾച്ചർ കോളേജാണ്. അപ്പോൾ അത് നമുക്ക് ഏവർക്കും കാസർഗോഡ് ജില്ലയ്ക്കും അഭിമാനിക്കാവുന്ന ഒരു വിഷയമാണ്. ಕಾಲೇಜು ಸಿಬ್ಬಂದಿಗಳ ವಿದ್ಯಾರ್ಥಿಗಳ ಅನುಬಂಧ ಸಂಸ್ಥೆಯಾದ ಪಿಲಿಕೋಡ್ ಕೃಷಿ ಸಂಶೋಧನಾ ಕೇಂದ್ರದ ಒಗ್ಗಟ್ಟಿನ ಫಲವೇ ಈ ಸಾಧನೆಗೈಯಲು ಸಾಧ್ಯವಾಯಿತೆಂದು ಕೃಷಿ ಕಾಲೇಜ್ ಅಸೋಸಿಯೇಟ್ ಡೀನ್ PR ಸುರೇಶ್ ಹೇಳಿದರು. ಕೃಷಿ ಕ್ಷೇತ್ರದಲ್ಲಿ ಇಲ್ಲಿಯೋರ್ವರು ತಮ್ಮನ್ನು ತಾವು ತೊಡಗಿಸಿಕೊಂಡು ಸಕ್ಸಸ್ ಆದ ಬಗ್ಗೆ ನೋಡುವ. ಯುವಜನ ಕ್ಷೇಮ ಬೋರ್ಡ್ ಪುಲ್ಲೂರು ಪೇರಿಯ ಕೋಆರ್ಡಿನೇಟರ್ ಕೂಡ ಆಗಿರುವ ಪ್ರಕಾಶ್ ಎಂಬುವರು ತನ್ನ 1 ಎಕರೆ ಜಾಗದಲ್ಲಿ ಭತ್ತ, ತರಕಾರಿ ಹಾಗೂ ಹಣ್ಣು ಹಂಪಲುಗಳನ್ನು ಬೆಳೆಸಿ ಸಾಧನೆ ಮೆರೆದಿದ್ದಾರೆ. ಈ ಕುರಿತು ಒಂದು ವರದಿ. ಯುವ ಜನಾಂಗದಿಂದ ದೂರವಾಗುತ್ತಿರುವ ಕೃಷಿ ವಲಯವನ್ನು ಹೇಗೆ ಜೀವನದ ಭಾಗವನ್ನಾಗಿ ಮಾಡಬೇಕೆಂದು ಪುಲ್ಲೂರು ಪಂಚಾಯತ್ನ ಪ್ರಕಾಶ್ ತೋರಿಸಿಕೊಟ್ಟಿದ್ದಾರೆ. ಬಾಳೆ, ಅರಿಶಿನ, ಶುಂಠಿ, ಬೆಂಡೆ, ಅಲಸಂದೆ ಮೊದಲಾದ ತರಕಾರಿ ಬೆಳೆಗಳು ದೀರ್ಘಕಾಲ ಬೆಳೆಗಳಾದ ತೆಂಗು, ಅಡಿಕೆ, ಕರಿಮೆಣಸು ಜತೆಗೆ ಸ್ವಾದಿಷ್ಟವಾದ ಪೇರಳೆ, ಪಪ್ಪಾಯಿ ಮೊದಲಾದವುಗಳು ಇವರ ಹಿತ್ತಿಲಲ್ಲಿ ಸಮೃದ್ಧವಾಗಿವೆ. ವಿಷಯುಕ್ತವಾದ ಅಕ್ಕಿಯನ್ನು ಖರೀದಿಸದೆ ಸ್ವಂತ ಜಮೀನಿನಲ್ಲಿ ಭತ್ತ ಬೆಳೆಸಿ ಆಹಾರದಲ್ಲಿ ಸ್ವಾವಲಂಬನೆಗೈದದ್ದು ಇವರು ಇತರರಿಗೆ ಮಾದರಿಯೆನಿಸಿದ್ದಾರೆ. ಮಡದಿ ಶೋಭನಾ ಹಾಗೂ ಪುತ್ರಿ ಶಿವನ್ಯಾ ನೀಡುವ ಬೆಂಬಲವೇ ಪ್ರಕಾಶರಿಗೆ ಸಿಗುವ ಅತ್ಯಂತ ದೊಡ್ಡ ಪ್ರೋತ್ಸಾಹವಾಗಿದೆ. ಪಾರಂಪರ್ಯವಾಗಿ ಒಂದು ಕಾರ್ಷಿಕ ಕುಟುಂಬದಲ್ಲಿ ತನ್ನ ಜನಿಸು ವಳರ್ನೆಲ್ಲ ಅಪ್ಪ ಅದು ಕಂಡದೊಂಡಾನ ಕೃಷಿಯಲ್ಲಿ ಒಂದು ಇಪ್ಪೋ ಕೃಷಿಯೋಡಪ್ಪಂ ಅಂದ್ರೆ ತೊಳಿಲ್ ಮೇಖಲೆಯೋಡಪ್ಪಂ ಕೃಷಿಯೂ ಕೂಡ ನಾನು ಮುನ್ನೋಟ್ಟು ಕೊಂಡುಪೋನು. ವರುವ ಆಳುಗಳಲ್ಲಿ ಕೃಷಿ ಮಾತ್ರವಾನ ಒಂದು ಜೀವಿತ ಮಾರ್ಗಂ, ಕೃಷಿ ನಮ್ಮ ವಿಧಿಸ್ ನಮ್ಮ ಕೊಯ್ದಾಲೇ ನಮಗೆ ಜೀವಿಕಾನ್ ಪಟ್ಟು ಅನ್ನೋ ಒಂದು ಕಾಳ್ಚಪಾಡಿಲ್ಲೊಂಡು ಆ ರೀತಿಯಲ್ಲಿ തന്നെ തുടരാനാണ് താല്പര്യപ്പെടുന്നത്. അതിന് കൃഷി ഭവന്റെയും പഞ്ചായത്തിൻ്റെയും യുവജനക്ഷേമ ബോർഡിൻ്റെയും എല്ലാവിധ സപ്പോർട്ടും എനിക്കുണ്ട്.
ಕೃಷಿ ಸ್ವಾವಲಂಬನೆಯ ಗುರಿ ಇರಿಸಿ ಯುವಜನಕ್ಷೇಮ ಬೋರ್ಡ್ ನಡೆಸುವ ಚಟುವಟಿಕೆಯ ಅಂಗವಾಗಿ ಕೋಆರ್ಡಿನೇಟರ್ಗಳಿಗಿರುವ ಉತ್ತಮ ಕೃಷಿಕನಿಗಿರುವ ಪ್ರಶಸ್ತಿಯನ್ನು ಕೂಡ ಇವರು ಗಳಿಸಿದ್ದಾರೆ. 1 ಎಕರೆ ಜಾಗದಲ್ಲಿ ನಡೆಸುವ ಇವರ ಕೃಷಿ ಚಟುವಟಿಕೆಗಳಲ್ಲಿ ಭತ್ತದ ಬೆಳೆ ಕೊಯ್ಲು ಕಾರ್ಯ ನಡೆಯಿತು. ಪುಲ್ಲೂರು ಪೆರಿಯ ಪಂಚಾಯತ್ ಅಧ್ಯಕ್ಷೆ ಶಾರದಾ ಎಸ್ ನಾಯರ್ ಬೆಳೆ ಕೊಯ್ಲು ಕಾರ್ಯವನ್ನು ಉದ್ಘಾಟಿಸಿದರು. ಜಿಲ್ಲಾ ಯುವ ಪ್ರೋಗ್ರಾಂ ಆಫೀಸರ್ ಕೆ ಪ್ರಸೀದ ಅಧ್ಯಕ್ಷತೆ ವಹಿಸಿದರು. ವಾರ್ಡ್ ಸದಸ್ಯ ಕೆ ಬಿಂದು, ಕೃಷಿ ಆಫೀಸರ್ ಪ್ರಮೋದ್ ಕುಮಾರ್, ಜಿಲ್ಲಾ ಯೂತ್ ಕೋಆರ್ಡಿನೇಟರ್ ಎ ವಿ ಶಿವಪ್ರಸಾದ್, ಯುವ ಕೋಆರ್ಡಿನೇಟರ್ಗಳಾದ ಶಿವಚಂದ್ರ ಕಾರ್ತಿಕ, ಶಶಿಕುಮಾರ್ ಪಳ್ಳಿಕೆರೆ ಮೊದಲಾದವರು ಮಾತನಾಡಿದರು. ಅಜಾನೂರು ಕರಾವಳಿ ತೀರದ ಮುಲ್ಲಾ ಹಾಗೂ ಚಂಚಲಾಕ್ಷಿ ಎಂಬವರ ಮನೆ ಎಂಬ ಕನಸು ಸಾಕಾರಗೊಂಡಿದೆ. ಸ್ಥಳೀಯ ಡಿವೈಎಫ್ಐ ಹಾಗೂ ಅನಿವಾಸಿ ಭಾರತೀಯರ ಒಕ್ಕೂಟ ಜಂಟಿಯಾಗಿ 8 ಲಕ್ಷ ರೂಪಾಯಿ ವ್ಯಯಿಸಿ ಈರ್ವರಿಗೂ ಮನೆ ನಿರ್ಮಿಸಿ ಹಸ್ತಾಂತರಿಸಿತು. ಇದರ ಕೀಲಿಕೈ ಹಸ್ತಾಂತರ ಕಾರ್ಯ ಕಳೆದ ದಿನ ನಡೆಯಿತು. ಅಜಾನೂರು ಕರಾವಳಿ ತೀರದ ಸಿಪಿಐಎಂ ಸೆಕೆಂಡ್ ಬ್ರಾಂಚ್ ಡಿವೈಎಫ್ಐ ನಾರ್ತ್ ಯೂನಿಟ್ ಅನಿವಾಸಿ ಭಾರತೀಯರ ಒಕ್ಕೂಟ ಸಂಯುಕ್ತವಾಗಿ ಸೇರಿ ಅಜಾನೂರು ಕರಾವಳಿ ತೀರದ ಮುಲ್ಲಾ ಹಾಗೂ ಚಂಚಲಮ್ಮ ಎಂಬವರಿಗೆ 8 ಲಕ್ಷ ರೂಪಾಯಿ ವ್ಯಯಿಸಿ ಹೊಸ ರೀತಿಯ ಮನೆಯನ್ನು ನಿರ್ಮಿಸಿ ನೀಡಲಾಯಿತು. ಇದರ ಕೀಲಿಕೈಯ ಹಸ್ತಾಂತರ ಕಾರ್ಯ ಕಳೆದ ದಿನ ಜರುಗಿತು. ತ್ರಿಕರಿಪುರದ ಶಾಸಕ ಎಂ ರಾಜಗೋಪಾಲ್ ಕೀಲಿಕೈ ಹಸ್ತಾಂತರಿಸುವ ಮೂಲಕ ಮನೆಯನ್ನು ಹಸ್ತಾಂತರಿಸಿದರು. ഒരു വീട് നിർമ്മിച്ച് നൽകുകയാണ്. വീട് നിർമ്മാണവുമായി ബന്ധപ്പെട്ട് സർക്കാരിൽ നിന്ന് കിട്ടിയിട്ടുള്ള സഹായമുണ്ട് അവർ. പക്ഷേ ആ ധനസഹായം കൊണ്ട് വീട് നിർമ്മാണത്തിന് തുക മതിയാകാതെ വരികയും ആ ഒരു ഘട്ടത്തിൽ വീട് നിർമ്മാണത്തിൻ്റെ അല്ലെങ്കിൽ പൂർത്തീകരണം നടത്തുന്നതിന് സാമൂഹ്യ പ്രതിബദ്ധത പ്രതിഫലിപ്പിക്കുന്ന ഒട്ടേറെ പ്രവർത്തനങ്ങൾ ഏറ്റെടുത്ത് ജീവകാരുണ്യപരവും നാടിൻ്റെ സമഗ്രമായ വികസന പ്രവർത്തനത്തിലുമെല്ലാം മുൻനിരയിലുള്ള സമൂഹത്തിലെ ഊർജ്ജസ്വരതയും പ്രതികരണശേഷിയുമുള്ള വിഭാഗത്തെ യുവജനങ്ങളെ പ്രതിനിധാനം ചെയ്യുന്ന ഡിവൈഎഫ്ഐ വളരെ ആത്മാർത്ഥതയോടെ ആ ഒരു ദൗത്യം ഏറ്റെടുത്ത് വിജയകരമായി ഇവിടെ പൂർത്തീകരിച്ചിരിക്കുകയാണ്. ಶಾಖಾ ಕಾರ್ಯದರ್ಶಿ ಕೆ ಮಣಿಕಂಠ ಅಧ್ಯಕ್ಷತೆ ವಹಿಸಿದರು. ಡಿವೈಎಫ್ಐ ಯೂನಿಟ್ ಅಧ್ಯಕ್ಷ ಪಿ ಸಂದೀಪ್ ಸ್ವಾಗತ ಕಾರ್ಯ ನಿರ್ವಹಿಸಿದರು. ಕಾಟಾಡಿ ಕುಮಾರ, ಪ್ರಿಯೇಶ್ ಕಾಂಜಂಗಾಡ್, ಕಮಲಾಕ್ಷ ಕೊಳಬಯಲ್, ಪಾರ್ವತಿ ನಾರಾಯಣ, ವಿ ವಿ ಬಶೀರ್, ನಿಧೀಶ್, ಸುಮೇಶ್ ನಾರಾಯಣ ಮೊದಲಾದವರು ಮಾತನಾಡಿದರು. ಕೊನೆಗೆ ಮತ್ತೊಮ್ಮೆ ವಾರ್ತೆಗಳ ಮುಖ್ಯಾಂಶಗಳು. ಶಾಸಕ ಶಾಫಿ ಪರಂಬಿಲ್ ನಡೆಸುವ ಸ್ವಾಭಿಮಾನ ಯಾತ್ರೆಯ ಮುನ್ನುಡಿಯಾಗಿ ಯುವ ಕಾಂಗ್ರೆಸ್ನಿಂದ ನಡೆಯಿತು ಪಾದಯಾತ್ರೆ. ಕಾಸರಗೋಡಲ್ಲಿ ನಡೆದ ಪಾದಯಾತ್ರೆಯಲ್ಲಿ ನಾಯಕರು ಸಹಿತ ಕಾರ್ಯಕರ್ತರು ಭಾಗಿ. ಮಂಜೇಶ್ವರದಲ್ಲಿ ಆರಂಭಿಸಬೇಕಾಗಿರುವ ಸಪ್ತಭಾಷಾ ಅಧ್ಯಯನ ಸಂಶೋಧನಾ ಕೇಂದ್ರದ ಕಟ್ಟಡ ಹಾಳಾಗುತ್ತಿರುವುದಾಗಿ ಆರೋಪ. ನಿರ್ಮಾಣ ಕಾರ್ಯ ಮುಗಿದು 4 ವರ್ಷ ಕಳೆದರೂ ಪ್ರಾರಂಭವಾಗದ ಸಂಶೋಧನಾ ಕೇಂದ್ರ. ಯುಪಿಯ ಹತ್ರಾಸಲ್ಲಿ ಹತ್ಯೆಗೀಡಾದ ಬಾಲಕಿಯ ಕುಟುಂಬಕ್ಕೆ ನ್ಯಾಯ ಸಿಗಬೇಕೆಂದು ಒತ್ತಾಯ. ವೆಲ್ಫೇರ್ ಪಕ್ಷದ ಮುಂದಾಳತ್ವದಲ್ಲಿ ಮಂಜೇಶ್ವರದಲ್ಲಿ ನಡೆಯಿತು ಪ್ರತಿಭಟನಾ ಸಂಗಮ. ಮರಳು ದಂಧೆಕೋರರಿಗೆ ಮಂಜೇಶ್ವರ ಪೊಲೀಸರಿಂದ ಕಡಿವಾಣ. ಕಠಿಣ ನಿಲುವುಗಳಿಂದ ಗಮನ ಸೆಳೆದ ಮಂಜೇಶ್ವರ ಎಸ್ಐ ರಾಘವನ್. ಜೆಇಇ ಅಡ್ವಾನ್ಸ್ ಪರೀಕ್ಷೆಯಲ್ಲಿ ರ್ಯಾಂಕ್ ಗಳಿಸಿದ ಚಟ್ಟಂಚಾಲ್ ಬೆಂಡಿಚಾಲ್ನ ಇಬ್ರಾಹಿಂ ಸುಹೇಲ್ ಹ್ಯಾರಿಸ್ಗೆ ಅಭಿನಂದನೆಗಳ ಮಹಾಪೂರ. ವಿವಿಧ ರಾಜಕೀಯ ಸಾಂಸ್ಕೃತಿಕ ಸಂಘಟನೆಗಳು ವ್ಯಕ್ತಿಗಳಿಂದ ಸುಹೇಲ್ನ ಸಾಧನೆಗೆ ಅಭಿನಂದನೆ. ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.